ಅಲ್ಲ ಈ ಮುಜಿಯ ಮಾತ್ರ ಸಾಯಲಿಲ್ಲ ನೋಡ್ರಿ. ಬಡ್ಡಿ ಬಡ್ಡಿ ಅಂತ ಜನರನ್ನ ಸಾಯಿಸ್ತಾನ, ಅವ ಮಾತ್ರ ಸಾಯೋದೇ ಇಲ್ಲ. ಲೇ ಸೇಸ, ಏನ್ ಮಾಡಕತ್ತೀವೋ ಮಗನ? ನಿನ್ ತಿಥಿ ಮಾಡಕತ್ತೀನೋ ಮಗನ. ಏನ್ರಿ ಗೌಡ್ರೆ? ಏನು ಅಂದಂಗಿತ್ತಲ್ಲೋ ಸೇಸ? ಏನಿಲ್ಲ ಗೌಡ್ರೆ, ಈ ಜನರಿಗೆ ನೀವ್ ಎಷ್ಟು ಒಳ್ಳೆಯವ್ರಂತ ಅರ್ಥನೇ ಆಗೋದಿಲ್ರಿ. ಹೋಗ್ಲಿ ಬಿಡೋ ಸೇಸ. ಅದೇ ಸರಿ, ನೀ ಆ ಬಸಪ್ಪ ಅಂತ ಬಡ್ಡಿ ವಸೂಲಿ ಮಾಡ್ಕೊಂಡ್ ಬಂದ್ಯೋ ಹೆಂಗೆ? ಹೋಗಿದ್ದೀನ್ರಿ, ಅವ ಇರ್ಲಿಲ್ಲ ನೋಡ್ರಿ. ಬಾಳ ಚಲೋ ಮನುಷ್ಯ ಅದನವ, ಕೊಡ್ತಾನ್ ಬಿಡ್ರಿ. ಏನು ಅಂದೆ ಮಗನ? ಅದೆಲ್ಲ ಆಗಂಗಿಲ್ಲ. ಬಡ್ಡಿ ಬೇಕಂದ್ರೆ ಬೇಕು ನೋಡ್ ಮತ್ತ. ನಡಿ ನಡಿ, ನಾನೇ ಬರ್ತೀನಿ. ಕೊಡದೇ ಇದ್ರೆ ಬಿಡಂಗಿಲ್ಲ ಅವನಿವತ್ತು. ಆತು ನಡೀರಿ, ಹೋಗೋಣ ಮತ್ತ. ಅಮ್ಮ ಕಲ್ಯಾಣಿ, ನೀರ್ ತಗೊಂಬರಮ್ಮ. ಆಯ್ತಪ್ಪ, ಈಗ ತರ್ತೀನಿ. ತಗೊಳ್ಳಿ. ಯಾಕಮ್ಮ ಸಪ್ಪಗಿದ್ಯಾ? ಅದೇಪ್ಪ, ಆ ಶೇಷಪ್ಪನವ್ರು ಬಂದಿದ್ರು ಗೌಡ್ರು ಬಡ್ಡಿ ವಸೂಲಿಗಂತ. ಏನಾದ್ರೂ ದುಡ್ಡು ಸಿಕ್ತೇನು? ಇಲ್ಲ ಮಗಳೇ, ನಮ್ಮಂತ ಬಡವ್ರು ಯಾರು ಕೊಡ್ತಾರೆ ಹೇಳು? ಹೋಗಮ್ಮ, ಅಡುಗೆ ಕೆಲಸ ಏನಿದ್ರು ಮಾಡಮ್ಮ. ನಮ್ ಕಷ್ಟ ಇದ್ದಿದ್ದೆ. ಆಯ್ತಪ್ಪ. ಲೇ ಬಸಪ್ಪ, ಇದೆಯೋ ಸತ್ಯೋ ಮಗನ? ಬನ್ನಿ ಗೌಡ್ರೆ. ಏನ್ ಬರೋದೋ ಏನೋ. ಅಲ್ಲಪ್ಪ, ಬಡ್ಡಿ ರೊಕ್ಕ ಮಾಡದ್ ಮಾತಾಡು. ಶಾನೆ ದಿನ ಆಯ್ತು, ಇನ್ನು ಕಾಯಂಗಿಲ್ಲ ನೋಡು. ಒಳಗ್ ಕೂತ್ ಮಾತಾಡಮ್ಮ. ಬನ್ನಿ ಗೌಡ್ರೆ. ಅಮ್ಮ ಕಲ್ಯಾಣಿ, ಗೌಡ್ರಿಗೆ ಕುಡಿಯಕ್ ಮಜ್ಜಿಗೆ ತಗೊಂಬರಮ್ಮ. ಪಾಪ ತಂದೆ. ಈ ಹೆಣ್ಮಗು ಯಾಕೆ ಬಂತು ಈ ಹಲ್ಕಟ್ ನನ್ನ ಮಗನ ಮುಂದೆ? ಮಗಳು ವಯಸ್ಸನ್ನು ನೋಡಲ್ಲ ಈ ಮುಂಡೆದು. ಲೇ ಸೇಸ, ಬಾರೋ ಇಲ್ಲಿ. ಹುಡುಗಿ ನೋಡ್ತೀಯೇನು? ಒಳ್ಳೆ ರಸಬಾಳೆ ಇದ್ದಂಗೆ ಗೌಡದು. ನೋಡ್ತಾ ಇದ್ರೆ ಒಂಥರ ಆಯ್ತದೆ. ಗೌಡ್ರೆ, ಬಸಪ್ಪ ಪಕ್ಕದನೇ ಅದನ್ನೇ, ಹುಷಾರು. ಆಯ್ತಾಯ್ತು ಬಸಪ್ಪ, ಬಡ್ಡಿ ಎಲ್ಲಪ್ಪ? ಎಲ್ಲ ಕಡೆ ವಿಚಾರಿಸಿದೆ ಗೌಡ್ರೆ. ಇನ್ ಸ್ವಲ್ಪ ದಿನ ತಡ್ಕೊಳ್ಳಿ, ಅಸಲು ಬಡ್ಡಿ ಒಟ್ಟಿಗೆ ತೀರಿಸ್ತೀನಿ. ದಯವಿಟ್ಟು ಸ್ವಲ್ಪ ಸಮಯ ಕೊಡಿ ಗೌಡ್ರೆ. ಹಂಗಾಗಂಗಿಲ್ಲ ನೋಡ್ ಮತ್ತ. ಇಷ್ಟು ದಿನ ಬಿಟ್ಟಿನಿ, ಇನ್ನು ಬಿಡಂಗಿಲ್ಲ. ಆದ್ರೆ ಒಂದು ದಾರಿ ಐತಿ. ಹಂಗಾದ್ರೆ ಇನ್ನು ಅಸಲು ಬಡ್ಡಿ ಎರಡು ತೀರ್ತದ ನೋಡು. ಏನದು ಗೌಡ್ರೆ? ನಿನ್ನ ಮಗಳು ಕಲ್ಯಾಣಿ ಇದಾಳಲ್ಲಪ್ಪ, ಅವಳು ಕೂಡ ನನಗೆ ಲಗ್ನ ಮಾಡ್ಕೊಡು. ಹಂಗಾದ್ರೆ ನಿನ್ನ ಅಸ್ಲು ಬಡ್ಡಿ ಎರಡು ತೀರ್ತದೆ. ಏನ್ ಮಾತಾಡಕತ್ತೀರಿ ಗೌಡ್ರೆ? ಲೇ ಬಸಪ್ಪ, ಹೆದರ್ಬೇಡ್ವೋ. ನಿನ್ನ ಮಗಳನ್ನ ಸುಲಿದ ಬಾಳೆ ಹಣ್ಣಾಗಿ ನೋಡ್ಕೋತೀನಿ. ನಮ್ಮ ಮನೆ ನಾಮೇಶ್ವರನ ಮೇಲೆ ಆಣೆ ಕಣಪ್ಪ. ದೇವ್ರ ಇಚ್ಛೆ ಆಗ್ಲಿ. ಕಲ್ಯಾಣಿ, ಕಲ್ಯಾಣಿ, ನಾನಿನ್ ಬರ್ಲಾ? ನನಗೆ ನಾಚಿಕೆ ಆಯ್ತದೆ. ಬಸಪ್ಪ, ಬರ್ತೀನಿ. ಲೇ ಶೇಷ, ಇಂಗ್ಲಿಷ್ನಾಗೆ ಪ್ರೀತಿ ಮಾಡೋಕದೇನೋ ಅಂತಾರಲ್ಲ, ಏನದು? ಇದು ಬೇರೆ ಕೇಳು. ಐ ಲವ್ ಯು ಗೌಡ್ರೆ. ಕಳ್ಳ. ಕಲ್ಯಾಣಿ, ಐ ಲವ್ಸ್ ಯು. ಸೊಂಟದಲ್ಲಿ ಮೂಳೆ ನಿಲ್ಲಂಗಿಲ್ಲ, ಆದ್ರೂ ಮದುವೆ ಬೇಕಂತೀನಿ. ಏನೋ ಸೇಸ, ಏನೋ ಒದ್ರದಂಗಿತ್ತು. ಏನಿಲ್ಲ ಗೌಡ್ರೆ, ನೋಡ್ದ ಹ್ಯಾಂಗ್ ಬಡ್ಡಿ ವಸೂಲಿ ಮಾಡಿದೆ ಅಂತ. ತಾಲಿ ಇದ್ರಲ್ವೇನೋ ಬುದ್ಧಿ ಇರೋದು. ನಡಿ ಮತ್ತ, ಟೇಮ್ ಆಗ್ತದೆ. ನಡೀರಿ, ಪೂಜೆ ಬೇರೆ ಮಾಡೋದೈತಿ.
ಇದಕ್ಕೆಲ್ಲ ಸಿದ್ಧರಾಗಿರ್ಬೇಕಪ್ಪ. ನಾನು ಆ ಗೌಡ್ರನ್ನೇ ಮದ್ವೆ ಆಗ್ತೀನಿ. ಇಲ್ಲ ಅನ್ಬೇಡಪ್ಪ, ನನ್ನ ಹಣೆಲಿ ಇದೇ ಬರ್ದಿದ್ರೆ ಏನ್ ಮಾಡಕ್ಕಾಗುತ್ತೆ? ನಿಮ್ ಮಗಳ ಹುಟ್ಟಿದ್ಮೇಲೆ ಇಷ್ಟು ಮಾಡದೇ ಇದ್ರೆ ಹೆಂಗಪ್ಪ? ಅಲ್ಲ ಮಗಳೇ, ಗಿಳಿಯಂಗ್ ಸಾಕಿದ್ ನಿನ್ನ ಗಿಡ್ಗನ್ ಕೈಲಿ ಹೆಂಗ್ ಕೊಡ್ಲವ್ವ? ದೇವ್ರಿಚ್ಛೆ, ಒಟ್ಟಾರೆ ಒಂದ್ ಮಗಳಿಗೆ ಒಂದ್ ಒಳ್ಳೆ ಬಾಳ್ ಕೊಡಕ್ಕಾಗಿಲ್ಲ. ಅಪ್ಪ ಅನ್ನೋ ಹೆಸರಿಗೆ ಕಳಂಕ ನಾನು. ಶೇಷಪ್ಪನವ್ರೆ, ರಮೇಶಪ್ಪ ಅಲ್ವಾ ನೀವು? ಹೌದು. ಅದೇ ಪಾರಿಮಾಗ್ ಓದೋರು. ಹೌದೌದು. ಹೆಂಗೆ ಯಾವ ಕಡೆ ಹೊಂಟಿದ್ದೀರಿ? ಇಲ್ಲೇ ಗೌಡ್ರು ನೋಡೋಣ ಅಂತ ಹೊರಟೆ. ಆ ಗೌಡನ ಅವ ಬಡವ, ಅವನು ಆ ಬಸಪ್ಪನ ಮಗಳು ಕಲ್ಯಾಣಿನ ಮದುವೆ ಹಾಕೊಂಡಾನ. ಕಲ್ಯಾಣಿನ? ಅದೇ SSLC ನಲ್ಲಿ ಫಸ್ಟ್ ರ್ಯಾಂಕ್ ಬಂದು ಮುಂದೆ ಓದಕ್ಕಾಗಲ್ಲ ಅಂತ ಅಪ್ಲಿಕೇಶನ್ ಹಾಕಿದ್ದಲ್ಲ, ಆಕೆನಾ? ಅದೇ ಕಲ್ಯಾಣಿನ. ಆ ಬಸಪ್ಪ ಗೌಡಂಗೆ ಸಾಲ ಕೊಡಬೇಕಾಗಿತ್ತು, ಬಡ್ಡಿನೂ ಕೊಟ್ಟಿರಲಿಲ್ಲ, ಸಾಲನೂ ತೀರ್ಸಿರ್ಲಿಲ್ಲ. ಅದಕ್ಕೆ ಇವಾಗ ಗೌಡ ಅವಳನ್ನ ಮದುವೆ ಹಾಕೊಂಡ್ತಾನೆ. ನೀವೇನು ಯೋಚನೆ ಮಾಡ್ಬಿಡಿ ಶೇಷಪ್ಪ, ಆ ಕಲ್ಯಾಣಿ ಭಾಳ ಹಾಳಾಕ್ ನಾನು ಬಿಡಲ್ಲ. ನಡೀರಿ ತಡಿಯೋಣ. ಈ ಬಡ್ಡಿ ಮಗಂದ್ ಕೋಲೆಲ್ಲ ಹೋಯ್ತಪ್ಪ. ಹಾಳಾದ ಶೇಷ ಒಳ್ಳೆ ಮದ್ವಿ ಟೈಮ್ ಆಗೇ ಕೈ ಕೊಟ್ನಲ್ಲಪ್ಪ. ನನ್ ಕಲ್ಯಾಣಿನ ಮದ್ವೆ ಆದ್ಮೇಲೆ ಹ್ಯಾಂಗಿರುತ್ತೋ ಏನೋ, ಏನು ಮುದ್ದಾಗಿದಳ್ರಿ ಅವಳು. ಬರ್ರಿ ಕುಂದ್ರ ಬಂದಿ ಹುಡುಗಿ ಕಳಿಸ್ರಿ ಬೇಗ. ಆತ್ರಿ. ಬಸಪ್ಪ, ಕಲ್ಯಾಣಿ ಕರ್ಕೊಂಡು ಬಾಪ, ಟೇಮ್ ಆಗ್ತದೆ. ನಾನು ಪೂರನೇನ್ರಿ. ಕುಂದಿರಿ ತೋರಿದ ಕೈ ಹಾಕಿರಿ. ತಗೊಳಮ್ಮ, ಹಾಕಮ್ಮ. ಕಟ್ಟಪ್ಪ ತಾಳಿನ. ಕೊಡ್ರಿ. ಗೌಡ್ರೆ, ನಿಲ್ಸಿ ಮದ್ವೆನ. ಯಾಕಪ್ಪ ತಮ್ಮ, ಏನಾತ್ ನಿಂಗೆ? ನಾನು ಈಕಿನ ಮದ್ವೆ ಆಗೋದು ನಿಲ್ಸೋಕ್ ನೀನ್ ಯಾರು? ಈಕಿ ತಂದಿಗೆ ದುಡ್ಡು ಕೊಟ್ಟು ನಾನು ಇವ್ನ ಮದ್ವೆ ಆಗ್ತಿದ್ದೀನಿ. ಲೇ ಗೌಡ, ಸಾಕ್ ನಿಲ್ಸೋ ನಿಂದನ್ನ. ಏ ದರ್ವೇಸಿ ನನ್ನ ಮಗನೇ, ನಿಂಗೆ ಮದುವೆ ಬೇಕೇನೋ ಇವಾಗ? ಸೇಸ ಹಲ್ಲಿಡ್ದು ಮಾತನಾಡೋ ಹೊಲ್ಕಟ್ ನನ್ನ ಮಗನೇ. ನನ್ನ ಮನೆ ನಾಯಿ ನೀನು ನನ್ನ ಮುಂದೆ ಒದ್ರಾಕತ್ತೇನು? ಗೌಡ್ರೆ, ಇಂಥ ವಯಸ್ಸಿನಲ್ಲಿ ಮದುವೆ ಬೇಕಾ? ಒಬ್ಬ ಚಿಕ್ಕ ವಯಸ್ಸಿನ ಹುಡುಗಿ ಬಾಲ್ ನಾಳ್ ಮಾಡ್ತಾ ಇದ್ದೀರಾ. ನಿಮ್ಮಣ್ಣ ನಾನು ಕೊಡ್ತೀನಿ. ಬೇಡ ರಮೇಶಪ್ಪ, ಈ ಮದ್ವೆ ನಿಲ್ಸ್ಬೇಡ. ಈ ಮದ್ವೆ ನಿಂತು ಹೋದ್ರೆ ನನ್ನ ಮಗಳ ಮುಂದೆ ಮದ್ವೆ ಆಗೋರು ಯಾರು ರಮೇಶಪ್ಪ? ಬಸಪ್ಪ, ನೀ ಸುಮ್ಕಿರು. ಈ ವಯ್ಯನ ಹೆಸರಲ್ಲಿ ನಿಮ್ ಮಗಳು ಕಲ್ಯಾಣಿ ಹೆಸರು ಬರ್ದಿಲ್ಲಪ್ಪ. ಹಂಗಂದ್ರೆ ಈ ಹುಡುಗಿ ನಾನು ಮದುವೆ ಆಗ್ತೀನಿ. ಒಂದ್ ನಯ ಪೈಸಾ ವರದಕ್ಷಿಣೆ ಬೇಡ. ರಮೇಶಪ್ಪನ ನೀನು ತಪ್ಪಾಯ್ತು ರಮೇಶಪ್ಪ. ವಯಸ್ಸಾದ್ರೂ ಬುದ್ಧಿ ಇಲ್ಲದೆ ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಟೆ. ನನಗೆ ಮದ್ವೆ ಬೇಡಪ್ಪ. ನನ್ನ ಹತ್ರ ಇರೋ ಹಣನ ಬಡವರ ಸೇವೆಗೆ ಅಂತ ಖರ್ಚು ಮಾಡ್ತೀನಿ. ಕಲ್ಯಾಣಿ ಅವರೇ, ನನ್ನ ಮದುವೆ ಒಪ್ಪಿಗೆ ಇದೆಯಾ? ನಾ ಇನ್ನೂ ಹುಡುಗಾರಿ. ವರದಕ್ಷಿಣೆ ಕೊಡೋದು ತಗೊಳ್ಳೋದು ಎರಡೂ ತಪ್ಪು. ಸಾಲ ಸುಲಭ ಸಿಗ್ಬಾರ್ದು. ಅಕಸ್ಮಾತ್ ಸಿಕ್ಕಿದ್ರು ಇನ್ನೊಬ್ರು ಭಾಳ ಹಾಳಾಗ್ಬಾರ್ದು.